ಕೈ ತೆಗೆದುಕೊಂಡಿದ್ದಾಳೆ ಈ ಬೌದ್ಧರುವಂತ ಚಕ್ರವರ್ತಿ. ಕೊನೆಗಾಗಿ ಹೇಳುತ್ತೇನೆ ಕನಕ, ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಚಕ್ರವರ್ತಿ. ರೈತ ಸಮಾವೇಶದಲ್ಲಿ ನಮ್ಮಣ್ಣ ಶಿವರಾಯನ ಹೊಡೆದಿದ್ದ ಈ ನಾಗೇಗೌಡನು ಕೈ ಕತ್ತರಿಸಿ ಇವನ ಮೈ ಚರ್ಮವನ್ನು ಸುಲಿದು ನನ್ನ ಅಣ್ಣ ಶಿವರಾಯ ಮೆಟ್ಟು ಹೆಕ್ಕಡ ಮಾಡಿಸದಿದ್ದರೆ ನನ್ನ ಹೆಸರು ಕೆಂಜಟ್ಟ ಕಳಕಳೆಯಲ್ಲ. ಈ ನಾಗೇಗೌಡನ ಚರ್ಮವನ್ನು ಸುಲಿದು ಆದರೂ ಕೊಟ್ಟಿದ ನಿಮ್ಮ ಅಣ್ಣ ಶಿವರಾಯ ಚಪ್ಪಲಿ ಮಾಡ್ತಾರೆ. ಅದೆಂದು ಮಾತಾಡಿಯಾ ಹದಿನೆಂಟ ಜನರ ರಕ್ತಕ್ಕೆ ಹುಟ್ಟಿದ ಹುಮ್ಮಳನ್ನ ಮಗನಗೌಡ ದೇವರಂತಿದ್ದ ನನ್ನ ಅಣ್ಣನಿಗೆ ಹಾಗರ ಮಗನೆಂದಿ ಆ ಹಾಗರ ಕುನ್ನಿ ನಾನೀಗ ನಿನ್ನನ್ನು ಜೀವ ಸಹಿತ ಹೊಸದರೆ ಕನಕ ಮರ್ಯಾದಾಗಿಂದ್ರ ತಲೆಗೆಳಿಸ ಆ ನಿನ್ನ ಎತ್ತಿನ ಪಾಟಲೆ ಅನ್ನ. ಇಲ್ಲದಿದ್ದರೆ ಇದೇ ಪ್ರಶ್ನೆಗಿನಿಂದ ನಿನ್ನ ಹೆದಗುಂಡಿಗೆ ಸೇರ ಬಿಡ್ತೇನೆ ಮಗನ ವರ್ಷ. ಲೇ ಚಕ್ರವರ್ತಿ, ನನಗೆ ಹೆಚ್ಚಳ ಹೇಳುವ ಎಡಂಗಿ ನನ್ನ ಹಸಿಯ ರಕ್ತ ಕುಡಿಯೋಕ್ಕಿಂತ ಪೂರ್ವದಲ್ಲಿ ನಾನಿನ್ನ ಜ್ಞಾನವನ್ನು ಹರಿಸಿಕೊಳ್ಳುವಂತೆ ಓಡಾಡಿಸಿ ಕಡಿದು ನಿನ್ನ ಬಿಸಿ ರಕ್ತದಿಂದ ನನ್ನ ಪಾಡ್ಯವನ್ನು ತೆಗೆದುಕೊಳ್ಳೆ. ನೀನು ಮಗ ಹಚ್ಚರ ತಡಕೋ ಕನಕನ್ನ ಮಾತಿಗೆ ಆ ಕುರುಗನು ಕೊಡ್ಲಿ ಆ ಎಲ್ಲ ಸರಿಪಡಿಸಿ ನೀ ಸುಮ್ಮನೆ ಲೇ ಮಗನ ಹಡ್ರಾತ್ರಿ. ಈ ವಿಷಯದಲ್ಲಿ ನೀನು ಭಾಗವಹಿಸಿದರೆ ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸಿ ಬಿಡುತ್ತೇನೆ. ಬಲು ಜಾಗ್ರತ ಮಗನೇ. ಲೇಖನಕ ಜೋಡಿ ಹುಲಿಗಳಾಗಿ ಈ ನಾಡನ್ನೇ ಆಳಬೇಕಂದಿರುವ ಈ ಚಕ್ರವರ್ತಿ ನಾಗೇಗೌಡನೇ ಅದರಾಕಿಕೊಂಡರೆ ಎದರತೆ ಬಿದ್ದು ಸಾಕ್ತವಾಗಬರೇ ಬಂದ ಬಂದ ಅಲ್ಲಲೇ ಇವನು ಪುಣ್ಯ. ನಿಮ್ಮಂತ ಬಂದ ಶ್ರೀಮಂತರಿಗೆ ಬುದ್ಧಿ ಕಲಿಸಲು ಇದೊಂದು ಆಪರ ಈಗ ಅಲ್ಲ, ಇದು ಕಲಿಯುಗ. ನಿಮ್ಮಂತ ಕಟುಕ ಶ್ರೀಮಂತರ ರುಂಡ ಕತ್ತರಿಸುವ ಕ್ರಾಂತಿಯುಗ. ಕ್ರಾಂತಿಯುಗ ಪ್ರಯೋಜನ ಅಂದು ಯಾರೇ ಬಂದರೆ ನೀ ಎಬ್ಬಿಸಿದ ಕ್ರಾಂತಿಯಲ್ಲಿ ನಿನ್ನ ಮುನಿಗೆ ಸೇರನು ನಿನ್ನ ಪ್ರಾಣವನ್ನು ತಿರುವುದೇ ಈ ನಾಗೇಗೌಡನ ಕೈಯಲ್ಲಿ. ಸತ್ತ ಹೋಗುವಕ್ಕಿಂತ ಪೂರ್ವದಲ್ಲಿ ನಾನು ತಲೆ ಕೆಟ್ಟ ಹುಲಿ ಆಗಿ ನಿನ್ನ ತಲೆ ಕಡಿಯುವುದೇ ಈ ಕನಕನ ಹಠ. ಒಳ್ಳೆಯದಾಗಿ ಹೋಗ್ತೇನೆ ಗೌಡ. ರೈತ ಸಮಾವೇಶದಲ್ಲಿ ನನ್ನ ಅಣ್ಣ ಶಿವರಾಯನ ಹೊಡೆದು ತಪ್ಪಾಯಿತೆಂದು ನನ್ನ ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಕೋ. ಇಲ್ಲದಿದ್ದರೆ ನಿನ್ನ ದೇಹವನ್ನು ಉರಳಿಸಿ ನಿನ್ನನ್ನು ರಕ್ತದ ಮುಡುವಿನಲ್ಲಿ ಮುಳುಗಿಸಿ ಬಿಡುವೆ. ಕೊಲೆ ಹಚ್ಚದ ಕಣಕ ಸಾವಿರಾರು ಹಳ್ಳಿಗೆ ಶ್ರೀಮಂತ ಸಿಂಹಾನಿಸಿಕೊಂಡ್ರು ಈ ನಾಗೇಗೌಡರ. ನನ್ನ ಕಾಲಿ ಬಿದ್ದ ಸಮಯ ಕಳೆಯಬೇಕು. ಆ ಜಂಜಿಗೆ ನಾಗೇಗೌಡರ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಸಾಧ್ಯವಾದದನ್ನೇ ಸಾಧಿಸಬೇಕೆಂದು ಸರ್ಕಾರ ಹುಟ್ಟಿ ಬಂದರೆ ಈ ಕನ್ನಡ ನಾಡಿನಲ್ಲಿ
ಧರ್ಮನಾಯನಂತಿದ್ದ ನನ್ನ ಅಣ್ಣನನ್ನು ಹೊಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಎಂದು ತಿಳಿಯಬೇಡ. ಚಂಡನನ್ನ ಮಗನೇ, ಏ ಹಳಂಕರ್, ಈ ನನ್ನ ಗಂಡಸರಿಗೆ ಸವಾಲು ಹಾಕಿದೆಯಲ್ಲ, ಕೂಸೆ ಒಂಚು ಮಾಡಿ ಚೊಂಚು ಹಾಕಿ ಯಾರಿಲ್ಲದ ಸಮಯದಲ್ಲಿ ಆನಿನ ನೇತ್ರ ಹತ್ತ ತರಿಸಿ ಅವನಿಗೆ ಒಂದೇ ಎಂದರೆ ನಾನು ಗಂಡನಾಗಿ ಅವಾಗ ಕೇಳಲೇ ಈ ನಾಗೇಗೌಡ ಗಂಡಸನ್ನು